ಸ್ವಾಹ. ಹ್ರೀಂ ಚಂಡಿಕಾ ಶಕ್ತಿಯೇ ನಮಃ. ಕಾಕಿನಿಯೇ ಸ್ವಾಹ. ಓಂ ಭೈರವಿ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಅಪ್ಪ ಅಪ್ಪ ಅಪ್ಪ. ಓ ಸತಿ, ಅಕ್ಷಮಾಲವರ್ಣವನ್ನು ನಿಂದಿಸಬೇಡ. ದಕ್ಷದೇವನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವನು ನಿನ್ನ ಭಾಗದ ದೈವ. ದಕ್ಷದೇವನಿನ ಭಾಗದ ಮೃತ್ಯು. ಮೃತ್ಯುಂಜಯ ವೈರವ ಬೇಡ ಪಿತಾ. ಯಜ್ಞದಲ್ಲಿ ಆಟ ಬೇಡ ಗೌರಿ. ಪತಿನಿಂದನೆ ಮಾಡುವ ದ್ರೋಹಿ. ಪಿತನಿಂದನೆ ಮಾಡುವ ದ್ರೋಹಿ. ಪರಶಿವನನ್ನೇ ಮರೆತ ಘಾತುಕ. ಹೊರ ತಂದೆಯನ್ನೇ ಮರೆತ ಘಾತುಕಿ. ಛೀ, ನೀನು ನನ್ನ ತಂದೆ ಅಲ್ಲ. ಏನು ಹೇಳಿದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ ಎಂದೆ. ಹಾಗಾದ ಕೇಳು, ನೀನು ನನ್ನ ಮಗಳು ಅಲ್ಲ. ಸ್ಥಿರನಾಗು, ಸ್ತಬ್ಧನಾಗು. ದಕ್ಷ, ಇಲ್ಲಿ ಅಲಂಕರಿಸುವ ಋಷಿಗಳಿಗೆ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರಿಗೆ ನನ್ನ ಪತಿಯು ತಾನೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ಕರದು ಶಿರವಚ್ಛೇದಿತ್ತೆ ಯಜ್ಞಕ್ಕೆ ಸತಿ. ದಕ್ಷ, ಕರದು ಶಿರವಚ್ಛೇದಿತ್ತೆ ಯಜ್ಞಕ್ಕೆ ಹರಣಂತು ಕಳರಿತು. ಕರದು ಶಿರವಚ್ಛೇದಿತ್ತೆ ಬರದಿ ಸಾರಿ ತಳಿಸುವ ಖಡ್ಗದಿ. ಬರದಿ ಸಾರಿ ತಳಿಸುವ ಖಡ್ಗದಿ ನಿಗಾತ್ತ ಶಿವರಿಗೂ ಪುರವ. ಕರದು ಶಿರವಚ್ಛೇದಿತ್ತೆ ಯಜ್ಞಕ್ಕೆ ಹರಣಂತು ಕಳರಿತು. ಕರದು ಶಿರವಚ್ಛೇದಿತ್ತೆ ಯಜ್ಞಕ್ಕೆ ಶಿರವಚ್ಛೇದಿತ್ತೆ ಯಜ್ಞಕ್ಕೆ ಶಿರವಚ್ಛೇದಿತ್ತೆ ಯಜ್ಞಕ್ಕೆ. ವಿಧ ವಿಧ ಭಯದ ಹೃದಯದ ಮನು ಮರಿಸಿ ಬೇಕರದು ಶಿವ ಕುಲವ. ವಿಧ ವಿಧ ಭಯದ ಹೃದಯದ ಮನು ಮರಿಸಿ ಬೇಕರದು ಶಿವ ಕುಲವ. ಕಠೋರ ಹೃದಯಗಳ ಭೇದಿಸುವೆ. ಕಠೋರ ಹೃದಯಗಳ ಭೇದಿಸುವೆ. ಕಠಿಣ ಕೊಲ ದಿಗಂತದಲ್ಲಿ ಹಠಾಂತವ. ಕರದು ಶಿರವಚ್ಛೇದಿತ್ತೆ ಯಜ್ಞಕ್ಕೆ ಹರಣಾಂತು ಕಳರಿಪೋಣ. ಕರದು ಶಿರವಚ್ಛೇದಿತ್ತೆ ಯಜ್ಞಕ್ಕೆ ಶಿರವಚ್ಛೇದಿತ್ತೆ ಯಜ್ಞಕ್ಕೆ ಶಿರವಚ್ಛೇದಿತ್ತೆ ಯಜ್ಞಕ್ಕೆ. ಸತಿ, ನಿಲ್ಲಿಸು ನಿನ್ನ ವೃತಾಕಾಂಕ್ಷೆಯನ್ನು. ದಕ್ಷ ಯಜ್ಞದ ಭೂತೇಶನಲ್ಲವೇ ಏ ದಕ್ಷ ಬ್ರಹ್ಮ? ಯಜ್ಞಾಧಿಕಾರಿಯೇ, ಅಲ್ಲಿ ಕಾಣುತ್ತಿರುವ ಭೃಗುದೇವ, ಗೌರಿ ಕ್ಷಮಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಹರಿತಿರುವ ಎರಡು ನದಿಗಳು ಇಹ ಪರವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡಿ. ದುರ್ಗವೇ, ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಅಭಿಲಾಷೆಯಿಂದ ಒಂದು ಧರಂತರವಾದ ಅಕ್ಷಯ ನಿರ್ಮಿಸಿ ಅದೊಂದು ಗಂಗಾ ಪ್ರವಾಹ ಹೊರುವ ತನಕ ಶಾಂತಿ ಇಲ್ಲ ಗೌರಿ, ಶಾಂತಿ ಇಲ್ಲ. ಅಂತಹ ಗಂಗಾಜಲದಲ್ಲಿ ನಿನ್ನಂತ ದಕ್ಷ ಬ್ರಹ್ಮರು ಕೋಟಿ ಕೋಟಿ ಮುಳುಗಿ ನಾಶ ಹೊಂದಿರುವರು. ಗೌರಿ, ಗೌರಿ ಘನವಂತು ನಿಲ್ಲು ಘನ ಚಂಚಲ. ಗೌರಿ, ಗೌರಿ ಘನವಂತು ನಿಲ್ಲು ಘನ ಚಂಚಲ. ಗೌರಯಜ್ಞದಲ್ಲಿ ಸರಿಕೊಲ್ಲ ಶಿವನ. ಗೌರಯಜ್ಞದಲ್ಲಿ ಸರಿಕೊಲ್ಲ ಶಿವನ ನಿನ್ನೋಳು. ಗೌರಿ, ನಿನ್ನೋಳು ಸಾರುತ್ತ ಬರುವ ಭೂತೇಶನನ್ನು ಸಾರುತ್ತ ಬರುವ ಭೂತೇಶನ. ಗೌರಿ ಘನವಂತು ನಿಲ್ಲು ಘನ ಚಂಚಲೆ ಘನ ಚಂಚಲೆ ಘನ ಚಂಚಲೆ. ದಕ್ಷ, ತರವಲ್ಲ ನಿನಗೆ ಘೋರ ಪಾತಕ. ದಕ್ಷ, ತರವಲ್ಲ ನಿನಗೆ ಘೋರ ಪಾತಕ. ಸಾರಿ ಕೊಲ್ವ ಶಿವನು. ದಕ್ಷ, ದುಷ್ಟನಾದ ನಿನ್ನ ಸಾರಿ ಕೊಲ್ವ ಶಿವನು ದುಷ್ಟನಾದೆಯ. ದಕ್ಷ, ದುಷ್ಟನಾದೆಯ.
ಸಂಘರ್ಷ ಕಬಲಿ ಭಿಕ್ಷುಕನನ್ನು ಹಿಡ್ದ ಭಿಕ್ಷುಕಿ ಏನಂದೆ? ಆ! ಭಿಕ್ಷುಕನನ್ನು ಕೈ ಹಿಡ್ದ ಭಿಕ್ಷುಕಿ ಅಂದೆ. ಪದ್ಮಾಕಾರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗನವನ್ನೇನು ಬಲ್ಲದೆ ಅವನೇನು ಬಲ್ಲನೆ ನಿನ್ನ ದರಿದ್ರ ಪರಿಸುವನು ಏ ದಕ್ಷ ಬ್ರಹ್ಮನ ಪ್ರೇಮಾನುಬಂಧವನ್ನು ದಕ್ಷ ದಕ್ಷ ದಸಗೆಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯನಿಧಿಯು ಆನಂದ ಪರಶಿವ ಯಾವ ಶಿವ ಎಂಬ ಅಕ್ಷರವು ಅಂತ್ಯ ಕಾಲದಲ್ಲಿ ಉಚ್ಚರಿಸಿ ಅಸಹ್ಯನಾಗುವನು. ಅಂತಹ ಶಿವನಾಮವೇ ನಿನಗಿಲ್ಲವಾದ ಮೇಲೆ ನಿನಗೆಲ್ಲಿಂದ ಬರಬೇಕು ಸುಖ? ಗೌರಿ, ನಿನ್ನ ಪತಿ ಪರಶಿವನ ರಕ್ತಧಾರೆಯೇ ಆಚರಿಸ. ಅವನ ಮಹತ್ತರವಾದ ಬೆರಳುಗಳೇ ಯಜ್ಞೇಶ್ವರ ಪ್ರತಿಷ್ಠೆ ಮಾಡುವ ಸಮಿತಿಗಳು, ಸಣ್ಣ ಸಣ್ಣ ತಿಲಗಳೇ ಗಂಟಿಗಳು, ಆ ದೂರ್ಜಟೆಯೇ ಕೇಶರಾಶಿಗಳು, ಅವನನ್ನು ಬಳಸಿರುವ ಅಷ್ಟಕೋಟಿ ಮಹಾಗಣಗಳೇ ಈ ಯಜ್ಞಕ್ಕೆ ಹವಿರ್ಭಾಗವೆಂದು ಊರಿರುವಾಗ ಈ ಯಜ್ಞವನ್ನು ನೋಡು ಗೌರಿ, ಈ ಯಜ್ಞವನ್ನು ನೋಡು. ಜೈ ಭೈರವಿ, ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನಸ್ಸು ಮಹಾದೇವನ ಮಹಾತ್ಕಾಂಕ್ಷೆಯಿಂದ ನಿಶಬ್ದವಾಗಿ ಹೋಯಿತು. ಪಾತಾಳ ಸರ್ಪ ನದಿಯಂತೆ ಬೇಡ. ಮಾತಿನಿಂದ ನೆನು ಮಾಡುವ ದ್ರೋಹಿ, ಇದೊಂದು ಬಾರಿ ಆದರೂ ಶಿವನಾಮವನ್ನು ಕೇಳಿ ಎಚ್ಚರನಾಗು. ಇಲ್ಲವಾದರೆ ಸರ್ವನಾಶವಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ ಪಾಪಾತ್ಮ. ಬರಲಾರೆ ಶಂಕರ, ನಾನಿನ್ನು ಬರಲಾರೆ. ನನ್ನ ಅಪರಾಧವನ್ನು ಮನ್ನಿಸು ಶಂಕರ. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರೆನು ಅಪಮಾನವ, ಸಹಿಸಲಾರೆನು ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಗೆ ಬಾ, ಪಾಲಲೋಚನನೇ ಬಾ, ಹೊರೆಯಾಲಿಸು ಕರುಣೆ ತೋರಿಸು, ನ್ಯಾಯ ನೀತಿ ನಡೆಸು, ಈ ದುಷ್ಟಗೋಟದನಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ.
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ ಪರಮೇಶ್ವರ. ಅಮ್ಮ ದಕ್ಷ ಹಾಳಾದೆಯೇ ಭೃಗುವಿನ ದುರ್ದೋಷದಿಂದ. ಸ್ತಬ್ಧನಾಗು ನಂದೀಶ. ಶಿವಶಕ್ತಿಯರನ್ನು ಒತ್ತು ಮರೆಯುವ ಶಕ್ತಿಹೀನ ದ್ರೋಹಿ, ಜಡೆಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬೆಳೆಸಿದ ವಿಘಾತ, ವಿಷವನ್ನು ಮರೆಮಾಚಿ ಶೃಂಗಾರವಾಗಿ ಕಾಣುವ ಕಾಲಭುಜಕನಲ್ಲವೇ ನೀನು. ಧಿಕ್ಕಾರ ನಂದೀಶ್ವರ. ಸಣ್ಣ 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 ಗ್ರಂಥಿಗಳಲ್ಲಿ ವಾಸ ಮಾಡುವ ನಿನಗೆ ಏಕ ಈ ಸೂರ್ಯಕಾಲ ವಿಚಾರ. ನೀನೇನು ದಕ್ಷನಂತೆ ರಾಜನೋ ಅಥವಾ ಭೃಗುವಿನಂತೆ ಪೂಜ್ಯನೋ? ಭೃಗು ಕಣ್ಣೊಂದು ಹಾಳಾಯಿತು. ಅವರೀರ್ವರ ಕೋಪದಲ್ಲಿ ನಿನಗಾಗುವುದು ಇನ್ನುಳಿದೆರಡು ಕಣ್ಣುಗಳಿಗೆ ಭಿಕ್ಷೆ. ನಿನ್ನನ್ನು ದಕ್ಷ ಯಜ್ಞಕ್ಕೆ ವಿರ್ಭಾಗ ಮಾಡುವೆನು. ಭೃಗು ಸಂಧಿಸುವನು ಶೀಘ್ರದಲ್ಲೇ. ಮುಂದೆ ನಿನಗಾಗುವುದು ಪ್ರಾಯಶ್ಚಿತ್ತ.